ಕ್ರಿಶ್ಚಿಯನ್ ತಾತ ಇದ್ರ, ಮೋದಿ ನಿಮ್ಮಪ್ಪ ಇದ್ರ, ನಮ್ಮಪ್ಪ ಇದ್ದ, ನಿಮ್ಮಪ್ಪ ಇದ್ದ, ನಮ್ಮ ರಕ್ತ ಅಲ್ಲದ್ರು, ನಮ್ಮ ಪ್ರಾಣ ಬಿಟ್ಟು ಜಲಿಯನ್ ವಾಲಾಬಾ. ಪಂಜಾಬ್ನಲ್ಲಿ ಚಂಡೀಗಢ ಪಕ್ಕದಲ್ಲೇ ಆ ಜಾಗ ಎಲ್ಲ ಸೇರಿದ್ರೆ ಇಷ್ಟಿನ ಯಾರು 1450 ಜನನ್ನ ಗುಬ್ಬಚ್ಚಿ ಮುಂದೆ ಕೊಂದುಬಿಡ್ತಾರೆ. ಯಾರ 1450 ಜನ ಆರ್ ಎಸ್ ಎಸ್ ಬಿಜೆಪಿ ಕತ್ತಿದ್ದಾರೆ. ಆ ತೂಗಾಡ್ತಾ ಇದೆ ಎತ್ತರ ಕತ್ತಿದ್ದಾರೆ. ಭಯ ಬೆದರಿಸಿ ಲೀಡರ್ ಜೈಲು ಕಳಿಸಿದೆ. ಎಂಎಲ್ಎಗಳನ್ನ ಖರೀದಿ ಮಾಡಿದ್ರು, ಸುಳ್ಳು ಕೇಸಿಗೆ ಹಾಕಿದ್ರು. ಅದನ್ನು ಮಾಡಿ ಮೋದಿ ಅವರೇ ಎಷ್ಟು ದಿವಸ ರಾಜ್ಯ ನಡೆಸಬೇಕು ಎಲ್ಲ ದಯಮಾಡಿ ಕೇಳ್ಕೊಳ್ಳಿ. ಜಲಿಯನ್ ವಾಲಾಬಾ ಪಂಜಾಬ್ನಲ್ಲಿ ಚಂಡೀಗಢ ಪಕ್ಕದಲ್ಲೇ ಆ ಜಾಗ ಎಲ್ಲ ಸೇರಿದ್ರೆ ಇಷ್ಟಿನ ಯಾರು 1450 ಜನನ್ನ ಗುಬ್ಬಚ್ಚಿ ಮುಂದೆ ಕೊಂದುಬಿಡ್ತಾರೆ. ಯಾರ 1450 ಜನ ಆರ್ ಎಸ್ ಎಸ್ ಬಿಜೆಪಿ ಇದ್ರ, ಅಮಿತ್ ಶಾ ನಿಮ್ ತಾತ ಇದ್ರ, ಮೋದಿ ನಿಮ್ಮಪ್ಪ ಇದ್ರ, ನಮ್ಮಪ್ಪ ಇದ್ದ, ನಿಮ್ಮಪ್ಪ ಇದ್ದ, ನಮ್ಮ ರಕ್ತ ಅಲ್ಲದ್ರು, ನಮ್ಮ ಪ್ರಾಣ ಬಿಟ್ಟು ಜ್ಞಾನ ಎನ್ಕ್ವೈರಿ ಮಾಡ್ತಾರೆ. ಅಪರಾಧಿಗಳು ಕರ್ಕೊಂಡ್ಬರ್ಬೇಕು ಅಂತಾರೆ. ಮನುಷ್ಯನ ಮಲಗಿಸ್ಬೇಕು ಹೊಟ್ಟೆ ಮೇಲೆ ಉಳು ಹೋದ ನಾವು ನಿಂಗೆ ಹೋಗ್ಬೇಕು. ಹೋದ್ರೆ ಹೋದ್ರೆ ಹಿಂದಿನಿಂದ ಲಾಟಿ ಹೊಡಿತಾರೆ. ಆ ಲಾಟಿ ನನಗೆ ಬಿತ್ತು, ಕಾಂಗ್ರೆಸ್ ಅವನಿಗೆ ಬಿತ್ತು, ನನಗೆ ಬೇಡಲಿಲ್ಲ. ಕಷ್ಟ ನಮ್ಮದು ಅಧಿಕಾರ ಇವತ್ತು ಬಾಯಿ ಎಲ್ಲ ಹಿಂದೂ ಮುಂದೆ ನೀನು ಹೇಳಿದ್ರು ಮುಂದೆ ನೀನು ಹೇಳಿದೆವು. ವಿವೇಕಾನಂದರು ಏನ ಅಸ್ಪೃಶ್ಯತನ್ನು ಯಾರು ತಂದರು? ಇವನು ಮುಟ್ಟಬೇಡ, ಇವನು ಮುಖ ನೋಡಬೇಡ, ಇವನು ಊರಿಗೆ ಬಿಡಬೇಡ, ಇವನ್ ಸಾಯಂಕಾಲ ಅಂದ್ರೆ ಈಚೆಗೆ ಬರಬಾರ್ದು ಅಂತ ಮಾಡಿದ್ದು. ಮಹಮ್ಮದ್ ಪೈಗಂಬರ್ ಮಾಡಿಲ್ಲ, ಜೀಸಸ್ ಕ್ರೈಸ್ಟ್ ಮಾಡಿಲ್ಲ, ನೀವು ಮಾಡಿದ್ರಿ. ಮನೋಧರ್ಮವಾದಿಗಳು ನೀವು ಮಾಡಿದ್ರಿ. ನನ್ನ ಅಣ್ಣ ತಮ್ಮನ ಮುಟ್ಟಬೇಡ ಅಂತ ನೀವು ಹೇಳಿದ್ರಿ. ಅವ್ನ ಮುಖ ನೋಡಬೇಡಿ ಅಂತ ಹೇಳಿದ್ರಿ. ಊರು ಹೊರಗಿಡಿ ಅಂತ ಹೇಳಿದ್ರಿ. ಅದನ್ನ ಮುಂದುವರ್ಸ್ಬೇಕು ಅಂತಿದ್ದೀರಾ? ಅದನ್ನ ತರೋದಕ್ಕೆ ಈ ಆಟಗಳೆಲ್ಲ ಭಗತ್ ಸಿಂಗ್ ಅವರಿಗೆ ಕೊರಳಿಗೆ ಹಗ್ಗ ಹಾಕಿ ನೇಣು ಹಾಕಿ ಎಳೆಯುವಾಗ ಭಾರತ ಮಾತಾ ಕಿ ಜೈ ಅಂತ ಈಗಿಗೂ ಆರ್ ಎಸ್ ಎಸ್ ಅವರು ಬ್ರೋ ಭಾರತ ಮಾತಾ ಕಿ ಜೈ ಅಂದ್ರೆ ಅವರೆಲ್ಲ ಒರಿಜಿನಲ್ ದೇಶಭಕ್ತರು. ನಾವೆಲ್ಲ ಕಣ್ಣಾಗಿ ಎಲ್ಲರಿಗೆ ನನಗೆ 72 ವರ್ಷ ವಯಸ್ಸು. ಬೆಂಗಳೂರಿನಲ್ಲಿ ಕಾಲೇಜಲ್ಲಿ ಓದ್ಬೇಕಾಗಿದ್ರೆ ಎರಡನೇ ಬಿ ಎಸ್ ಸಿಯಲ್ಲಿ ಇಂದಿರಾ ಗಾಂಧಿ ಅವರನ್ನು ಇದಕ್ಕೆ ಸಸ್ಪೆಂಡ್ ಮಾಡ್ತಾರೆ. ಏನೂ ಗೊತ್ತಿಲ್ಲ, ರಾಜಕೀಯ ಗೊತ್ತಿಲ್ಲ. ಇಂದಿರಾ ಗಾಂಧಿ ಅವರು ಏನು ತಪ್ಪು ಮಾಡಿದ್ದಾರೆ ಅನ್ಯಾಯ ಮಾಡಿದ್ದಾರೆ ಅಷ್ಟೇ ನಮಗೆ ಅರ್ಥ ಆಗಿಲ್ಲ. ನಾನು ಎಮ್ ಎಲ್ ಎ ಆಗ್ತೀನಿ ಅಂತ ಬರಲಿಲ್ಲ, ಸ್ಪೀಕರ್ ಆಗ್ತೀನಿ ಮಿನಿಸ್ಟರ್ ಆಗ್ತೀನಿ ಅಂತ ಬರಲಿಲ್ಲ. ಆ ಮಹಾ ತಾಯಿಗೋಸ್ಕರ ಬಂದ್ವಿ ಎಲ್ಲರೂ. ಹಾಗೆ ಒಬ್ಬರೊಬ್ಬರು ಇಂದಿರಾ ಗಾಂಧಿ ಅವರ ರಕ್ತ ಹರಿತಾ ಇದೆ ಈ ಭೂಮಿ ಮೇಲೆ. ರಾಜೀವ್ ಗಾಂಧಿ ಅವರ ರಕ್ತದಲ್ಲಿ ನಾವೆಲ್ಲ ತೇಲಾಡ್ತಾ ಇದ್ದೀವಿ, ಈ ಜೋಡಿತಾ ಇದ್ದೇವೆ. ಸಂಸತ್ತನ್ನ ಬದಿಗಿಡೋಣ,